ಹಾಗೇನಿಲ್ಲ ಇದು ಕಮಿಟ್ಮೆಂಟ್ ಇದರಲ್ಲಿ ಅಡಿಷನಲ್ ಆಗುವಂಗಿಲ್ಲ ಹೊರೇನೂ ಆಗುವಂಗಿಲ್ಲ ನಾವು 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಇದ್ದೀವಿ ಅದಕ್ಕೆ ಬದಲು ಹಣ ಕೊಡ್ತಾ ಇದ್ದೀವಿ 10000 ಕೋಟಿ ರೂಪಾಯಿ ಅದಕ್ಕಾಗಿ ಇಟ್ಟಿದೆ ಏನು 5 ಕೆಜಿ ಅಕ್ಕಿ ಕೊಡೋದಕ್ಕೆ 10000 ಕೋಟಿ ರೂಪಾಯಿ ಈ ವರ್ಷದಲ್ಲಿ ಬಜೆಟ್ ನಲ್ಲಿ ಪ್ರಾವಿಷನ್ ಮಾಡಿದ್ದೀವಿ ಒಂದು ತಿಂಗಳಿಗೆ 800 ಕೋಟಿ ಖರ್ಚಾಗಬಹುದು ಅಂತ ಲೆಕ್ಕಾಚಾರನೂ ಮಾಡಿದ್ದೀವಿ ಸರ್ ಈಗ ಓವರ್ ಆಲ್ ಆಗಿ ಏನು ಈ ಗ್ಯಾರಂಟಿ ಇದೆ ನಾಲ್ಕು ಗ್ಯಾರಂಟಿ ಜಾರಿಗೊಳಿಸಿದ್ದಾರೆ ಈ ನಾಲ್ಕು ಗ್ಯಾರಂಟಿಯ ಹೊರೆ ಏನಿದೆ ಈ ಹೊರೆಯಿಂದ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಕುಂಠಿತಾಗಿದೆ ಬಹಳಷ್ಟು ಬಿಲ್ಗಳು ಆಗ್ತಾ ಇಲ್ಲ ಹೊಸ ಯೋಜನೆಗಳನ್ನು ಕೈಗೊಳ್ಳಕ ಆಗ್ತಾ ಇಲ್ಲ ಇದು ಎಷ್ಟು ಮಟ್ಟಿಗೆ ಸರಿ ನೀವು ಒಂದು ಅರ್ಥ ಮಾಡ್ಕೊಳ್ಳಿ ಈ ದೇಶದಲ್ಲಿ ಕಟ್ಟಕಡೆಯ ಬಡವರು ಇವತ್ತು ರೈತರು ಕೂಡ ಸರಿಯಾದಂತ ವ್ಯವಸ್ಥೆಗಳಿಲ್ಲದೆ ಬೆಳೆ ಬೆಳೆಯಕ್ಕೆ ನೀರಿರಲ್ಲ ನೀರಿದ್ರೆ ಬೆಳೆ ಬೆಳೆದ್ರೆ ಅದಕ್ಕೆ ಬೆಲೆ ಇರಲ್ಲ ಪೆಸ್ಟಿಸೈಡ್ಸ್ ಜಾಸ್ತಿ ಆಗಿದೆ ಮಾರ್ಕೆಟ್ ನಲ್ಲಿ ಅದಕ್ಕೆ ಬೆಲೆ ಇರೋದಿಲ್ಲ ಕೂಲಿ ಕಾರ್ಮಿಕರು ಕಷ್ಟ ಇದೆ ಇವರಿಗೆ ಸಾಮಾಜಿಕ ಬದ್ಧತೆ ಇದೆ ಕಾನೂನಿನಲ್ಲಿ ಇವರು ಊಟ ಮಾಡಲೇಬೇಕು ಅದಕ್ಕೆ ಏನು ಮಾಡಬೇಕು ಅನ್ನೋ ಸರ್ಕಾರ ಮಾಡಿದೆ ಒಂದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ ಇವತ್ತು ಅಂಬಾನಿ ಆದಾನಿವರಿಗೆ ಲಕ್ಷಾಂತರ ರೂಪಾಯಿ ಕೋಟಿ ರೂಪಾಯಿಗಳನ್ನು ಬ್ಯಾಂಕ್ ಸಾಲ ವಜಾ ಮಾಡ್ತಾರೆ ಬಡವರಿಗೆ ಅನ್ನ ಕೊಟ್ಟರೆ ದೇಶ ಲಾಸ್ ಆಗ್ತದೆ ಅಂತ ಹೇಳೋದಾದರೆ ಇದು ಸರಿಯಾಗಿದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು ಕರೆಕ್ಟ್ ನಾವು 5000 ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡ್ತೀವಿ ಅದಕ್ಕೆ ಅಭಿವೃದ್ಧಿಗೆ ಏನೇನು ಪ್ಲಾನ್ ಮಾಡ್ಕೊಬೇಕು ಪ್ಲಾನ್ ಈಗಾಗಲೇ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ತಮಾಮು ಏನು ನಿಲ್ಲಿಸಿಲ್ಲ ಕಾರ್ಯಕ್ರಮ ನಡೀತಾ ಇದೆ ಪೂರ್ತಿ ಪ್ರಮಾಣದಲ್ಲಿ ನೆಕ್ಸ್ಟ್ ಇಯರಿಂದ ಹಿಂದಿನಿಂದ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ನಡೀತೀವೋ ಅದೇ ರೀತಿ ನಡೀತವೆ ಅಲ್ಲ ಈಗ ನಾವು ಐಡೆಂಟಿಫೈ ಮಾಡಿರೋದು ಕಾರ್ಡ್ ಈ ರೀತಿ ಇದೆ ಆ ಕಾರ್ಡ್ ಇರೋರನ್ನ ನೀವು ಬದಲಾಯಿಸಿ ಬನ್ನಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ತಡ ಆಗಿ 2-3 ತಿಂಗಳು ಅವ್ರಿಗೆ ತಪ್ಪೋಗ್ಬೋದು ಅಕ್ಕಿ ಅದಾಗಬಾರ್ದು ಅವ್ರಿಗೆ ಇವತ್ತಿನಿಂದನೇ ಅಕ್ಕಿ ಸಿಗಬೇಕು ಅಂತೇಳಿ ನಾವು ಅವ್ರ ಮನೆ ಬಾಗಿಲು ಕೊಡ್ತೀವಿ ಅಂತ ಹೇಳಿ ನಾವು ಮೊಟ್ಟ ಮೊದಲೇ ಕೊಡ್ತಾ ಇದ್ದೀವಿ ಇಸ್ ದಿ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಯಾವತ್ತು ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲು ಈ ಕಾರ್ಯಕ್ರಮವನ್ನು ಮಾಡಿ ಅವರ ಮನೆ ಬಾಗಿಲಿಗೆ ಅಕ್ಕಿಯನ್ನು ಕೊಡುವಂಥ ಕೆಲಸ ಮಾಡಿದ್ದೀವಿ ವೃದ್ಧರಿದ್ದಾರೆ ಅವ್ರ ಅಂಗಡಿಗೆ ಬರೋಕ್ಕಾಗೋದಿಲ್ಲ ತಗೊಳ್ಳೋಕ್ಕಾಗಿಲ್ಲ ಆರೋಗ್ಯ ಇರೋದಿಲ್ಲ ಏನೋ ನಾನಾ ತೊಂದರೆಗಳಿರ್ತಾರೆ ಅದಕ್ಕೆ ಮನೆ ಬಾಗಿಲಿಗೆ ನಾವೇ ಸರಬರಾಜು ಮಾಡ್ತೇವೆ ಇದು ಮಾನವೀಯ ಸಂದೇಶದ ಜನವಾಹಿನಿ.